ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಉತ್ತರ ನಾರಾಯಣನ್. ನಾನೀಗ ಮಾತಾಡೋದು ಬಸ್ ಶಕ್ತಿ ನಿಧಿ ಬಗ್ಗೆ. ಕೆಲವು ವರ್ಷ ಹಿಂದೆ ದೇವಮ್ಮ ನಮ್ಮ ಆಫೀಸ್ ಬಂದು ನನಗೊಂದು ಡಬ್ಬಿ ಕೊಟ್ಟರು. ಅದರಲ್ಲಿ ಅವರು ಉಳಿಸಿದ ಸ್ವಲ್ಪ ಹಣ ಇತ್ತು. ಕೊಡುವಾಗ ನನಗೆ ಅವರು ಹೇಳಿದರು, ನಾನು ನಿಮಗೆ ಹಣ ಕೇಳಿದೆ, ಆದರೆ ನೀವು ನನಗೆ ಸ್ವಾವಲಂಬನೆ ಕೊಟ್ಟಿದ್ರಿ. ನಾನು ಬಸ್ಗೆ ನನ್ನ ಕೃತಜ್ಞತೆ ತೋರಿಸಿಕ್ಕೆ ಇಷ್ಟಪಡ್ತೀನಿ. ಇದೇ ಥರ ಇನ್ನೂ ಹೆಚ್ಚಿನ ಮಹಿಳೆಯರಿಗೆ ಈ ಜ್ಞಾನ ಸಿಗಲಿ ಅಂತ ನನ್ನ ಆಸೆ ಅಂತ ದೇವಮ್ಮ ಹೇಳಿದ್ದು. ಇದನ್ನು ಕೇಳಿ ನನ್ನ ಕಣ್ಣಲ್ಲಿ ನೀರು ಬಂತು. ದೇವಮ್ಮ ಮಾಡಿದ್ದು ನಿಮ್ಗೇನಿಸ್ತು? ನನಗನ್ಸಿದ್ದು, ದೇವಮ್ಮ ತನ್ನ ಸಮೃದ್ಧಿ ದೀಪದಿಂದ ಇನ್ನೊಬ್ಬ ಮಹಿಳೆಯ ದೀಪವನ್ನು ಹಚ್ಚಲಿಕ್ಕೆ ಹೊರಟಿದ್ದಾರೆ. ಹೀಗೆ ತಾನೇ ನಾವು ಬೆಳಕನ್ನು ಹಚ್ಚೋದು, ಒಂದು ದೀಪದಿಂದ ಮತ್ತೊಂದು ದೀಪಕ್ಕೆ. ದೇವಮ್ಮ ಮಾಡಿದ್ದು ಇಂದು ನೂರಾರು ಮಹಿಳೆಯರು ಮಾಡಲಿಕ್ಕೆ ಹೊರಟಿದ್ದಾರೆ. ಬೇರೆ ಮಹಿಳೆಯರನ್ನು ಮುಂದೆ ತರಲಿಕ್ಕೆ ಬಸ್ ಶಕ್ತಿ ನಿಧಿಗೆ ಹಣ ದಾನ ಮಾಡಲು ಮುಂದೆ ಬಂದಿದ್ದಾರೆ. ನಿಮ್ಮ ಬೆಂಬಲವನ್ನು ನೀವು ನೀಡುತ್ತೀರಾ? ಬಸ್ ನಿಮ್ಮ ಜೀವನದಲ್ಲಿ ಬೆಳಕನ್ನು ತಂದಿದ್ರೆ, ಬದಲಾವಣೆಯನ್ನು ತಂದಿದ್ರೆ, ನೀವು ಇನ್ನೊಬ್ಬ ಮಹಿಳೆಯ ಜೀವನದಲ್ಲಿ ಬದಲಾವಣೆಯನ್ನು ನೋಡಲಿಕ್ಕೆ ಇಷ್ಟಪಟ್ಟಿದ್ರೆ, ಇನ್ನೊಬ್ಬ ಮಹಿಳೆಯ ಜೀವನ ಬೆಳೆಸಲು ನೀವು ನಿಮ್ಮ ಹಣ ಬಸ್ಸಿಗೆ ಕೊಡ್ತೀರಾ? ಶಕ್ತಿ ನಿಧಿಗೆ ದಾನಿಗೆ ನೀಡಿ.